ಒಂದು ಕೊರೋನಾ ವೈರಸ್ ದಿನ ಕೂಲಿಗಾರರಿಗೆ ಕಾರ್ಮಿಕರಿಗೆ ಕೆಲಸವಿಲ್ಲ ಅವರ ಮನೆಯಲ್ಲಿ ದಿನಸಿಗಳು ಇಲ್ಲ ರಾಷನ್ಗಳು ಇಲ್ಲ ಅಂತ ಹೇಳಿ ಮನಗೊಂಡು ಇವತ್ತು ನಮ್ಮ ವೈಯಕ್ತಿಕವಾಗಿ ಗಂಗಾವತಿ ನಗರದಲ್ಲಿ ಎಲ್ಲ ವಾರ್ಡ್ಗಳಲ್ಲಿ ಸುಮಾರು 3000ದಿಂದ ಒಂದು 5000 ವರೆಗೆ ಕಿಟ್ಗಳನ್ನು ಹಂಚಬೇಕು ಅಂತ ಹೇಳಿಬಿಟ್ಟು ಇವತ್ತು ಪ್ರಾರಂಭ ನಾವು ಮಾಡಿದ್ವಿ ವಾರ್ಡ್ ವೈಸ್ ಪ್ರಾರಂಭ ಮಾಡಿದ್ವಿ ಸೋ ಇದರಿಂದ ನಾನು ಕೊರೋನಾ ವೈರಸ್ನಲ್ಲಿ ಜನಗಳಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಇವತ್ತು ಜಿಲ್ಲಾಡಳಿತ ಜಿಲ್ಲಾಧಿಕಾರಿಗಳು ಅವರೇನು ಹೇಳಿದ್ದಾರೆ ಅದಕ್ಕೆ ತಕ್ಕಂತೆ ಎಲ್ಲರೂ ದಯಮಾಡಿ ನಡ್ಕೊಂಡ್ರೆ ಬಹುಶಃ ನಮ್ಮ ಜಿಲ್ಲೆ ಇಡೀ ಕರ್ನಾಟಕದಲ್ಲಿ ಇಡೀ ದೇಶದಲ್ಲಿ ನಾವು ಸೇಫ್ ಝೋನ್ನಲ್ಲಿ ಇರ್ತೀವಿ ಯಾಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತದೆ ಲಾಕ್ಡೌನ್ನಲ್ಲಿ ಮನೆಯಲ್ಲೇ ಇರಲಿಕ್ಕೆ ಆದರೆ ಮನೆಯಲ್ಲಿ ಇದ್ದು ಸುರಕ್ಷಿತವಾಗಿದ್ದರೆ ಈ ವೈರಸ್ ಯಾವ ಥರ ಇದೆ ಅಂದರೆ ಎಷ್ಟು ಡೇಂಜರ್ ಇರ್ತದೆ ಅಂದರೆ ಒಂದು ಚಿರತೆ ಒಂದು ಹುಲಿಯನ್ನು ನೋಡಿ ನಾವು ಯಾವ ರೀತಿ ಓಡೋಗ್ತೀವಿ ಅದೇ ಥರ ಭಯ ಈ ವೈರಸ್ ಇದು ಜೀವ ತಗೊಂಡೇ ಹೋಗುತ್ತದೆ ಈ ವೈರಸ್ ಹೀಗಾಗಿ ಇದನ್ನು ನಿರ್ಲಕ್ಷ್ಯ ಮಾಡಲಾರದೆ ಅಂತರವನ್ನು ಸಾಮಾಜಿಕ ಅಂತರವನ್ನು ಕಾಪಾಡಿಕೊಂಡು ನಾವು ಬದುಕತಕ್ಕಂಥ ಕೆಲಸ ಮಾಡಬೇಕು ಈಗಾಗಲೇ ಗಂಗಾವತಿ ನಗರದಲ್ಲಿ ಲಾಕ್ಡೌನ್ ಆದಾಗಲಿಂದ ಹಿಡಿದು 22 ಮಾರ್ಚ್ನೇ ತಾರೀಕಿಗೆ ಜನತಾ ಕರ್ಫ್ಯೂಯನ್ನು ಮಾಡಿದರು ಪ್ರಧಾನಿಯವರು ಅಂದಲಿಂದ ಹಿಡಿದು ಇವತ್ತಿನವರೆಗೆ ಗಂಗಾವತಿ ನಗರದಲ್ಲಿ ಮತ್ತು ಎಲ್ಲ ಕಡೆ ಎಲ್ಲ ಶ್ರೀಮಂತರು ಸ್ಥಿತಿವಂತರು ಹೃದಯವಂತರು ಪ್ರತಿಯೊಬ್ಬರು ಬಡ ಜನರಿಗೆ ಇವತ್ತು ತಮ್ಮ ಕೈಲಾದಷ್ಟೇನಪ್ಪ ಅಂದರೆ ರಾಷನ್ಗಳು ದಿನಸಿಗಳು ಎಲ್ಲವೂ ಹಂಚ್ತಕ್ಕಂಥ ಕೆಲಸ ಮಾಡಿದ್ದಾರೆ ಇವತ್ತು ನಾವು ಸಹಿತ ನಮ್ಮ ವೈಯಕ್ತಿಕವಾಗಿ ಹಂಚ್ತಕ್ಕಂಥ ಕೆಲಸವನ್ನು ಇವತ್ತು ನಾವು ಮಾಡಿದ್ದೀವಿ ಇನ್ನು ರೈತರ ಬಗ್ಗೆ ನಾನು ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಕಾಂಗ್ರೆಸ್ ಪಕ್ಷದ ತಂಗಡಿಗೆಯವರು ಸಹಿತ ಮನವಿ ಮಾಡಿದ್ದಾರೆ ಸರ್ಕಾರಕ್ಕೆ ನಮ್ಮ ಮುಖಾಂತರ ಏನಪ್ಪ ಅಂದರೆ ಹಿಂದೆ ಇದೇ ಥರ ಅಕಾಲಿಕ ಮಳೆ ಆದಾಗ ನಾವು ಶಾಸಕರಿದ್ದಾಗ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದ್ದರು ಅವಾಗ ಆ ಸಂದರ್ಭದಲ್ಲಿ ಅವರನ್ನು ಕರ್ಕೊಂಡು ಬಂದು ನಾವು 25,000 ರೂಪಾಯಿ ಒಂದು ಹೆಕ್ಟರ್ಗೆ ಘೋಷಣೆ ಮಾಡಿದ್ದೀವಿ ಒಂದು ಹೆಕ್ಟರ್ಗೆ ಒಂದು ಎಕರೆಗೆ 10,000 ರೂಪಾಯಿ ಸುಮಾರು ಬರ್ತಾಯಿತ್ತು ಆದರೆ ಇವತ್ತು ಕೇಳಲು ಪಡ್ತಾ ಇದೆ ಈ ಸರ್ಕಾರ BJP ಪಕ್ಷದ ಸರ್ಕಾರ ಒಂದು ಹೆಕ್ಟರ್ಗೆ 13,000 ರೂಪಾಯಿ ಒಂದು ಎಕರೆಗೆ 5,000 ರೂಪಾಯಿದಷ್ಟು ಏನಪ್ಪ ಅಂದರೆ ಕೊಡ್ತಾರೆ ಅಂತ ಇವತ್ತು ನಾನು ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳೋಕ್ಕೆ ಬಯಸ್ತಾ ಇದ್ದೀನಿ ಇಂಥ ಸಂದರ್ಭದಲ್ಲಿ ಅದು ಕರೋನಾ ಇದೆ ವೈರಸ್ ನಡೀತಾ ಇದೆ ಈ ಸಂದರ್ಭದಲ್ಲಿ ರೈತರು ಹೊರಗೆ ಬರುವಂತೆ ಇಲ್ಲ ಈ ಸಂದರ್ಭದಲ್ಲಿ ಯಾರೂ ಸಹಿತ ಸೇರುವಂತೆ ಇಲ್ಲ ಸಾಮಾಜಿಕ ಅಂತರವನ್ನು ಕಾಪಾಡ್ಕೋಬೇಕಾಗಿದೆ ನೀವು 5,000 ರೂಪಾಯಿ ಕೊಟ್ಟರೆ ಅವ್ರಿಗೆ ಏನು ಮಾಡ್ಕೊಳೋಕೆ ಸಾಧ್ಯವಾಗೋದಿಲ್ಲ ಅದಕ್ಕೆ ಒಂದೊಂದು ಎಕರೆಗೆ 10,000 ರೂಪಾಯಿ ಅಟ್ಲೀಸ್ಟ್ ಒಂದು ಹೆಕ್ಟರ್ಗೆ 25,000 ರೂಪಾಯಿ ಕೊಡಿ ಅದಕ್ಕಿಂತ ಹೆಚ್ಚಿಗೆ ಕೊಟ್ಟರೆ ಭಾಳ ಉತ್ತಮ ಕಮ್ಮಿ ಕಮ್ಮಿ ಅಂದರೆ ಅಷ್ಟು ಕೊಡಿ ಕೊಟ್ಟು ರೈತರಿಗೆ ಬದುಕಿಸ್ತಕ್ಕಂಥ ಕೆಲಸ ಮಾಡಿ ಅಂಥೇಳಿ ನಾನು ಸರ್ಕಾರಕ್ಕೆ ಮನವಿ ಹೇಳಿದ್ನಲ್ಲ ಸರ್ಕಾರಕ್ಕೆ ಇವತ್ತು ನಾವು ಮನವಿ ಮಾಡ್ಕೊಂಡಿದ್ದೀವಿ ಏನಪ್ಪ ಅಂತ ಹೇಳಿದ್ರೆ 5,000 ಕೊಡ್ತಾರೆ ಅಂತೇಳಿ ಗೊತ್ತಾಗಿದೆ ಅದ್ರ ಬದಲಾಗಿ 10,000 ಕೊಡಿ 10,000 ಕೊಡಿ ಮನವಿ ಮಾಡ್ಕೊತ ಇದ್ದೀವಿ ಯಾಕಂತ ಹೇಳಿದ್ರೆ ರೈತರಿಗೆ ಬದುಕಿಸ್ತಕ್ಕಂಥ ಕೆಲಸ 10,000 ಅವ್ರು ಕೊಡ್ತೀನಿ ಅಂದರೆ 10,000 ಹೆಂಗೆ ಕೊಟ್ಟರು ಅಂತೇಳಿ ನಾವು ಕೇಳ್ತಾ ಇಲ್ಲ ಅದೇ ಸರ್ಕಾರಕ್ಕೆ ನಾವು ಬೆಂಬಲ ಕೊಟ್ಟೆ ಅಲ್ಲ ಸರ್ KPCC ಅಧ್ಯಕ್ಷರು ಎಸ್ ಅವರ ಅಧ್ಯಕ್ಷರು ಅಲ್ಲ KPCC ಅಧ್ಯಕ್ಷರು ಕರೋನಾದ ಬಗ್ಗೆ ಸರ್ಕಾರ ಏನು ನಿರ್ಣಯ ತಗೊಂಡ್ರೆ ನಾವು ವಿರೋಧ ಪಕ್ಷವಾಗಿ ಬೆಂಬಲಿಸ್ತೀವಿ ಅಂತಂತ ಹೇಳಿದ್ರು ಸರ್ ತಾವು ಏನು ಇಲ್ಲ ಖಂಡಿತ ಈಗ ನಮ್ಮ KPCC ಅಧ್ಯಕ್ಷರು ಅವನೇನು ನಿರ್ಣಯ ಇರ್ತದೆ ಆ ನಿರ್ಣಯಕ್ಕೆ ನಾವು ಸಹಿತ ಚಾಚು ತಪ್ಪದೆ ಅದನ್ನು ಪಾಲನೆ ನಾವು ಮಾಡೇ ಮಾಡಬೇಕಾಗ್ತದೆ ಮಾಡುತ್ತೇವೆ ಅದರಲ್ಲಿ ಎರಡನೇ ಮಾಡ್ತೀವಿ ಆದರೆ ಓವರ್ಆಲ್ ಆಗಿ ಇವತ್ತು ಪೊಲೀಸ್ ಇಲಾಖೆ ಇವತ್ತು ಜಿಲ್ಲಾಧಿಕಾರಿಗಳು ಆಯಾ ಜಿಲ್ಲೆ ಆಯಾ ರಾಜ್ಯಗಳು ಅಧಿಕಾರಿಗಳು ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ ಈ ಕೊರೋನಾ ವೈರಸ್ ಅಂಗವಾಗಿ ಸೊ ಪ್ರಧಾನಮಂತ್ರಿಯಿಂದ ಹಿಡಿದು ಪ್ರತಿಯೊಬ್ಬರೂ ಸಹಿತ ಭಾಳಷ್ಟು ಉತ್ತಮವಾಗಿ ಕೆಲಸ ಮಾಡ್ತಾರೆ ಸೊ ಅದಕ್ಕೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಈ ಸಂದರ್ಭದಲ್ಲಿ ನಮ್ಮ ಕರ್ತವ್ಯ ಇದೆ ಕೊರೋನಾ ವೈರಸ್ ಸಲುವಾಗಿ ನಾವು ಜನಗಳಿಗೆ ಎಲ್ಲರೂ ಸೇರಿಕೊಂಡು ಅಧಿಕಾರಿಗಳು ಏನು ಹೇಳ್ತಾರೆ ಅದನ್ನು ಚಾಚು ತಪ್ಪದೆ ಪಾಲನೆ ಮಾಡಿ ಲಾಕ್ಡೌನ್ ಬಗ್ಗೆ ಇವತ್ತು ಸರ್ಕಾರ ಇವತ್ತು ಅಧಿಕಾರಿಗಳು ಏನು ನಿರ್ಣಯ ತಗೊಳ್ತಾರೆ ಅದಕ್ಕೆ ನಾವು ಸಹಕಾರ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕು ಇದರಲ್ಲಿ ಯಾವುದೇ ಥರದ ರಾಜಕೀಯ ಇಲ್ಲ